ರಾಯಬಾಗ್ ಶಾಸಕರಾದ ದುರ್ಯೋಧನ್ ಎಂ ಐಹೊಳೆ ಅವರು ಸೋಮವಾರ ರಾಯಬಾಗ್ ತಾಲೂಕಿನ ಮೇಕಳಿ, ನಂದಿಕುರಳಿ, ಚಿಂಚಲಿ, ಬಿರಡಿ ಗ್ರಾಮಗಳಿಗೆ ತೆರಳಿ ವಿವಿಧ ಅನುದಾನದಲ್ಲಿ ರಸ್ತೆ ಕಾಮಗಾರಿ ಮಾಡಲು ಮಂಜೂರಾದ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ವೇಳೆ ಮಾತನಾಡಿದ ಅವರು, ನನ್ನ ಕ್ಷೇತ್ರದಲ್ಲಿ ರಸ್ತೆ, ಕುಡಿಯುವ ನೀರು, ಬ್ರಿಡ್ಜ್ ಹೀಗೆ ಹಲವು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸುವ ಉದ್ದೇಶದಿಂದ ಕಾಮಗಾರಿಗಳಿಗೆ ಚಾಲನೆ ನೀಡಿದ್ದು, ಮುಂದಿನ ದಿನಗಳಲ್ಲಿ ಪ್ರಯಾಣಿಕರಿಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ಬಸ್ ನಿಲ್ದಾಣಗಳನ್ನು ಮಂಜೂರು ಮಾಡುವ ಕುರಿತು ಕ್ರಮ ಕೈಗೊಳ್ಳಲಾಗುವುದೆಂದು ಭರವಸೆ ನೀಡಿದರು. ಇದರಿಂದ ಜನರಿಗೆ ಅನುಕೂಲವಾಗಲಿದೆ ಎಂದರು. ಗುತ್ತಿಗೆದಾರರು ಉತ್ತಮ ಗುಣಮಟ್ಟದ ಕಾಮಗಾರಿ ಮಾಡಬೇಕೆಂದು ಹೇಳಿದರು. ಮೇಕಡಿ ಮತ್ತು ನಾಗರನೋಡಿ ರಸ್ತೆಯಿಂದ ಮಾಡಲಿಗಿ ಕೂಡ ರಸ್ತೆ ಸುಧಾರಣೆಯ 25 ಲಕ್ಷ ರೂಪಾಯಿ ಲೋಕೋಪಯೋಗಿ ಇಲಾಖೆ ಅನುದಾನದೊಳಗೆ ಇವತ್ತು ಭೂಮಿ ಪೂಜಾ ಕಾರ್ಯಕ್ರಮ. ಅದರ ಊರಿನ ಹಿರಿಯರು ಸ್ವಲ್ಪ ಈ ರಸ್ತೆಯವನ್ನ ಅಗಲ ಮಾಡಿರ್ತೇವೆ, ಏನು ಬೇಡಿಕೆ ಐತಿ. ಈಗಾಗಲೇ ಅಧಿಕಾರಿಯವರಾದಂಥ ನಿಂಗನೂರಿಯವರು ಕೂಡ ಅಗಲು ಮಾಡಿಕೊಡ್ತೇನೆ ಅಂತ ಹೇಳಿದರು. ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಟ್ಟಿದ್ದ ರಸ್ತೆ ಮಾಡ್ಕೋರಿ. ಮತ್ತೆ ಇನ್ನು ಉಳಿದಂತ ರಸ್ತೆಯನ್ನ ಮುಂದಿನ ದಿನ ಉಳಿದಂತ ಅನುದಾನದೊಳಗೆ ನಾವು ಪೂರ್ತಿ ಮಾಡಲಿಕ್ಕ ರಸ್ತೆಯನ್ನ ಮುಗಿಸಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛಪಟ್ಟು, ಈಗಾಗಲೇ ಬೆಳಿಗ್ಗೆ ಲೋಕೋಪಯೋಗಿ ಇಲಾಖೆಯ ವತಿಯಿಂದ ಇಲ್ಲಿಂದ ಬಿರಡಿ ಗ್ರಾಮಕ್ಕೆ 1 ಕೋಟಿ ರೂಪಾಯಿ ಅನುದಾನದೊಳಗೆ ಮತ್ತು ಬಿರಡಿದಿಂದ ಉಪ್ಪಾರಕುಡಿ ರಸ್ತೆಯ 1 ಕೋಟಿ ರೂಪಾಯಿ ಮತ್ತು ಜಿಲ್ಲಾ ಪಂಚಾಯತ್ ಇಲಾಖೆ ವತಿಯಿಂದ ನಂದಿಕುಳಿ ಗ್ರಾಮದಲ್ಲಿ ಎಸ್ಸಿಕೇರಿ ಹತ್ತಿರ ಒಂದು ಬ್ರಿಡ್ಜ್ 15 ಲಕ್ಷ ರೂಪಾಯಿ ಇದೆ. ಈಗಾಗಲೇ ಅವರು ಕಾಮಗಾರಿಗಳ ಭೂಮಿ ಪೂಜಾ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗುತ್ತಿಗೆದಾರ ವಿಠಲ್ ಪೂಜೇರಿ, ಬಸವರಾಜ್ ನಾಯಕ್, ಪುಂಡಲಿಕ್ ಪೂಜೇರಿ, ಸತ್ಯಪ್ಪ ಕುದುರೆ, ಪುಂಡಲಿಕ್ ಮುತ್ತಾರೆ, ಲೋಕೋಪಯೋಗಿ ಇಲಾಖೆಯ ಕಾರ್ಯನಿರ್ವಾಹಕ ಅಧಿಕಾರಿ ಆರ್ ಕೆ ನಿಂಗನೂರೆ, ಆರ್ ಬಿ ಮನವಡ್ಡರ್, ಪಿ ಎನ್ ನಾಯಕ್, ವಿಠಲ್ ಪೂಜೇರಿ ಉಪಸ್ಥಿತರಿದ್ದರು. ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.